ಸಾರಥಿ ಎನ್ನಯ ಕಾರ್ಮುಖದ ದಬ್ಬೆಗೆ ತಡೆಯಲಾರದ ವಿಷ್ಣು ಎಂಬ ಭ್ರಷ್ಟನು ಮಾಯವಾಗಿ ಓಡುವವನು ನಾನೇ ಸಂರಕ್ಷಕರ್ತನನ್ನ ಮರಿ ತುದ್ದಾದ ಮಾದಮನಾದ ಈ ಶ್ರೀಯರನು ಈ ಸಿದ್ಧ ಸೂತನನ ಪರಾಕ್ರಮಕ್ಕೆ ತಡೆಯಲಾರದ ಪಾಲನಕ್ಕೆ ಮೈಗೊಟ್ಟನೆಂದ ಜಗವೆಲ್ಲ ಕೊಂಡಾಡುವಂತೆ ಜೈ ಬೇರನ್ನು ಓಡಿಸಲೇ ಸಾರಥಿ ದೇವರ ಜಾಗೃತಿ ಅದೇ ಪ್ರಕಾರವಾಗಲಿ ದೇವ ಬಾಮ್ಮ ಯವ್ವ ಹೇಳ್ಕೊಂಡು ಹೋಗಕ್ ಬಂದಾರ ಬಾ ಹಂಗೆ ಯವ್ವ ಗಂಡಿಗಳಿಸಿದ ಅಕ್ಕಜನೇ ಅಹೋ ತಮ್ಮಯ್ಯನೇ ಇಲ್ಲಿ ಹೋರುವ ನಾರಿ ಮನೆ ತೊಳೆಯಾಗಿತ್ತಿರೋದು ವಿಷ್ಣುನೆಂಬ ಭ್ರಷ್ಟನ ಸಲಹೆ ಹಿಡಿದುಕೊಂಡು ಅವಿ ಕಣ್ಣಿಗೆ ಕಾಣದಂತ ಮಾಯವಾಗಿ ಹೊಡೆಯುವುದನ್ನು ಅಕ್ಕಜ ಅವನ ಸತಿಗಳಾದ ಲಕ್ಷ್ಮಿಯನ್ನು ನಮ್ಮ ಪಟ್ಟಣಕ್ಕೆ ಎಳೆದು ಕಂಡು ಬಂದರೆ ನಮ್ಮ ಹಸಿರು ಕುಲ ತೇಜ ಎಲ್ಲಿ ಕುಳಿತುಕೊಂಡಿರುವ ಅಷ್ಟ ಲಕ್ಷ್ಮಿ ಮುಖವನ್ನು ದುಂಡಾದ ಮುಖ ಅಗಲವಾದ ಅಣೆಯೋ ಅಣೆಯ ತುಂಬ ಚಂದ್ರನ ಬೊಟ್ಟು ಅದಕ್ಕೆ ಮುತ್ತಿಟ್ಟುವಂತೆ ಕೂದಲ ತಕ್ಕಂತ ಮುಡು ನೋಡಿದರ ದೇವ ಭೂಪತಿ ಭೂಪತಿ ಇವಳ ಕಟ್ಟುಗಳನ್ನು ಓದಿದರೆ ತೆಲುಗಂತೆ ಭಲೇ ಭೂಪತಿ ಇವಳ ಕಟ್ಟುಗಳನ್ನು ಓದಿದರೆ ಬಾಳ ತಿಂಡಿನಂತೆ ಭಲೇ ಭಲೇ ಒಟ್ಟಾರ ಇವಳ ಮೈ ಬಣ್ಣ ನಡು ಬಣ್ಣ ನಾಗರ ಬಣ್ಣ ನೋಡಿದರ ದೇವ ಈ ವನಿತಾಮಣಿಗಳನ್ನು ಸೃಷ್ಟಿ ಮಾಡಬೇಕಾದರೆ ಆ ಸೃಷ್ಟಿಕರ್ತನಾದ ಬ್ರಹ್ಮನು ಎಷ್ಟು ಹೌದು ದೇವ ಸಾರಥಿ ಹಾಗಿರಲಿ ಈ ಸುಂದರವಾದ ಚಿಲುಮೆಯನ್ನು ಒಮ್ಮೆ ವಿಚಾರಿಸಿ ಮಾತನಾಡೋಣ ಹೌದು ದೇವ ಹಾಗೆ ಸಾಗರ ಸುತ್ತಿ ಸೌಭಾಗ್ಯದಾತೆ ನಿನಗೆ ತಕ್ಕ ಏಡು ಇಷ್ಟರ ಮೇಲೆ ಮೇಲೆ ಕಡೆ ಪರಾಕ್ರಮ ಸೌರನ್ವಿತನಾದ ನಿನಗೆ ಜೊತೆ ಗಿರೇ ಸುಂದರ ಇನ್ಯಾತಕ್ಕೆ ತಡ ಬಾಬಾ ಎನ್ನ ಬೇಲಿಗೆ ನಿನ್ನ ಅಚ್ಚುಮೆಚ್ಚಿನ ಪ್ರಿಯ ಸುಂದರನು ಇಲ್ಲಿ ಬಂದಿರುವನು ಎನ್ನೊಡೆದ ಚಂದದಿಂದ ಒಂದೇ ಒಂದು ಮಾತನ್ನಾಡು ಗಿರೇ ಸುಂದರ ಚಂದದಿಂದ ಒಂದೇ ಒಂದು ಮಾತನ್ನಾಡು ನನಗೆ ಪ್ರೀತಿಯ ಸತ್ಯ ನಾನಾಗುವ ನಿನಗೆ ಪ್ರೇಮದ ಪತ್ರ ಸುಂದರ ಆ ಕೈಲಾಗದ ಏಡು ವಿಷ್ಣುವಿನಿಂದ ನೀನೇನು ಸುಖವನ್ನು ಪಟ್ಟಿರುವೆ ಒಂಟಿಯಾಗಿ ಕೈಗೆ ಸಿಕ್ಕ ನಿನ್ನಂತ ನಾರಿಮಣಿಯನ್ನು ಮನವೊಲಿಸ ಕರದೊಯ್ಯದೆ ಎಂದೆಂದಿಗೆ ಬಿಡುವವನಲ್ಲ ಈ ಶಕ್ತಿ ಸೂರ್ಯನೆಂಬ ಸುರಪತಿ ಸುಂದರ
ಮರ್ತು ಬಿಡು ಹಾ ಏಡು ವಿಷ್ಣುವಿನ ಮೇಲೆ ಭ್ರಾಂತಿ ನಾನೇ ನಿನಗೆ ಸರಿಯಾದ ಜೊತೆ ಹೋಳಿರ ಸಾಮ್ರಾಟ ಅಧ್ಯಕ್ಷನಾದ ನಾನು ನಿನಗೆ ಏನು ಬೇಕಾದರೆ ಬೇಡ ನಿನಗೆ ಬೇಕಾದರೆ ಈ ಕ್ಷಣವೇ ಕಾಮಧೇನು ತಂದ ಕೊಡಲೆ ಅಹೇ ಸುಂದರ ಇಲ್ಲವೇ ನಿನಗೆ ಬೇಕಾದರೆ ತಿಲೋತ್ತಮರೆಂಬ ಸುರನಾರಿಯನ್ನು ಕರೆತರಿಸಿ ನಿನಗೆ ಚಾಕರಿ ಮಾಡಿದರೆ ಸುಂದರ ಇನ್ನ ಮೇಲೆ ನಿನ್ನ ಭಯ ಪಡೆದ ನಮ್ಮ ಪಟ್ಟಣಕ್ಕೆ ಪ್ರಯಾಣ ಮಾಡು ಮನವರು ಆಹೇ ಮಾಯ ಕಾರಣದ ಕಪಟ ವಿಷ್ಣುವಿನಲ್ಲೇ ನಮ್ಮ ಅಣ್ಣನಿಗೆ ರಸಿಕರಿಗೆ ಕಾಮನವಿಲ್ಲ ಭೇದಿಯಾದ ಮಾಯಕರ ನಮ್ಮ ಆಸೆಯಂಬಿಟ್ಟು ನಮ್ಮ ಹಕ್ಕದ ಪುರಬಿಟ್ಟು ಸರಸದಿಂದ ಹಾಕದೊಳ ಸುರ ಸುಖದ ಆನಂದದ ಮಾತುಗಳನ್ನಾಡಿ ಇಳೇ ಸುಂದರಿ ಪ್ರತಿ ವಿಲಾಸದೊಳು ಕೂಡಿ ತುರ್ಥ ಎಂಪಡು ಇಳೇ ಮಾಯಕಾರನ ಸತಿ ಅಂಥ ಏಡಿಯ ಮೇಲೆ ಬಿಡಿ ಬಿಡಿ ನಿನ್ನ ಭ್ರಾಂತ ಇಳೇ ಸುಂದರಿ ನಮ್ಮ ಅಣ್ಣನಾದ ಶಕ್ತಿ ಸುಧವನ್ನು ಪ್ರೀತಿಯ ಬಿಡು ಹಾಗಾದರೆ ನಿನಗೂ ಸುಖವಾಗುವುದು ನೋಡು ವಿಷ್ಣು ರಾಣಿ ಅಣ್ಣಗಳಿರ ಹೇ ಸುಂದರಿ ನೀವು ದಾರು ಸಿಂಹಾಸನಕ್ಕೆ ಸಾಮ್ರಾಟ ಅಧ್ಯಕ್ಷನ ನಾನು ನನ್ನ ಹೆಸರು ಶಕ್ತಿ ಸೂತನ ಮಹಾರಾಜನು ನನ್ನ ತಮ್ಮನಾದ ಪ್ರಸೂದನನು ಮೈದುನನು ಅಣ್ಣಯ್ಯ ಆಶೆ ಸುಂದರಿ ನನ್ನ ನೇತಕ್ಕೆ ಈ ರೀತಿ ಕಾಡುತ್ತಿರುವಿರಿ ಆಶೆ ಸುಂದರಿ ಅಣ್ಣಯ್ಯ ಅಣ್ಣ ಎಂದು ಬಣ್ಣದ ಮಾತುಗಳನ್ನಾಡಿ ಕಣ್ಣೀರು ಸುರಿಸುವುದಿದ್ರೆ ಈಯನಿಗೆ ಅಂತ ಕಣ್ಣು ಹುಟ್ಟುವುದಲ್ಲ ಅಣ್ಣಯ್ಯ ನಮ್ಮ ಅಣ್ಣನೇ ಗಂಡನನ್ನು ಪ್ರೀತಿಸಿದರೆ ಆತನೇ ಮಹಾರಾಣಿ ಅಂತ ಸಂತೋಷದಿಂದ ಪರಿಕರಿಸೋಣ ಇಲ್ಲೇನಾರೆ ಅಣ್ಣಯ್ಯ ಆಶೆ ಸುಂದರ ಅಣ್ಣಯ್ಯ ನೀನು ಇಲ್ಲಿಗೆ ಯಾತಕ್ಕಾಗಿ ನಮ್ಮನ್ನು ಗೋಳಾಡಿ ಅಂತ ಹೇಳುವಿಯಲ್ಲ ನೀನು ಇಷ್ಟಂದವಾಗಿ ಹುಟ್ಟದ ಮೇಲೆ ಎನ್ನಂತ ಗಂಡುಗಳೆಯನ್ನು ಮದುವೆಯಾಗದ ಬಿಟ್ಟು ಆ ನಮ್ಮ ಕುಲ ವೈದ್ಯಾದ ವಿಷ್ಣು ಎಂಬ ಭ್ರಷ್ಟನನ್ನು ಮದುವೆಯಾಗಿರುವಲ್ಲ ಆದ ಕಾರಣ ನಿನ್ನನ್ನು ಈಗಲೇ ಎಳೆದುಕೊಂಡು ಹೋಗಿ ಮಾಡಿಕೊಳ್ಳೋಣ ಅಣ್ಣಗಳಿರ ಸುಂದರಿ ಸುಂದರಿ ಎಂದು ಭಾವಿಸುತ್ತಿರುವಿರಾ ಹೇ ಸುಂದರ ಸುಂದರ ಅಣ್ಣಯ್ಯ ಅಣ್ಣಯ್ಯ ಎಂಬುದಕ್ಕೆ ಕರೆಯುವುದಕ್ಕೆ ನೀನೇನು ನನಗೆ ಒಡ ಹುಟ್ಟಿದ ತಂಗಿಯಲ್ಲ ನಾನೇನು ನಿನಗೆ ಒಡ ಹುಟ್ಟಿದವನು ಅಲ್ಲ ಅಣ್ಣ ಎಂಬ ಪದ ಎರಡು ಅಕ್ಷರಗಳನ್ನು ಬಿಟ್ಟು ಈ ಗಂಡುಗಲಿ ಗಂಡನಾದ ಶಕ್ತಿ ಸುಧನನು ಗಂಡನೆಂದು ಭಾವಿಸು ಏನು ಮಾತನಾಡಿದೆ ಆಶೆ ಸುಂದರ ಯುದ್ಧ ಮಾತನಾಡುವೆ ಇದ್ದ ಮಾತನ್ನಾಡುವೆ ಹೌದು ಸುಂದರ ನಿನ್ನ ಮೇಲೆ ನಾನು ಪೂರ್ವ ಮನಸ್ಸೋತಿರುವನು ಆದ ಕಾರಣ ನಿನ್ನನ್ನು ಎಳೆದುಕೊಂಡು ಹೋಗಿ ಎನ್ನ ಪಟ್ಟದ ರಾಣಿಯಾಗಿ ಮಾಡಿಕೊಳ್ಳುವನು ಅಣ್ಣಯ್ಯ ಹೇಳಿವಿನಿ ಚೆನ್ನಾಗಿ ಹೇಳು ಸುಂದರಿ ನ್ಯಾಯವೇನೋ ಜ್ಞಾನವೇನ ನೀವು ಬೈಯುವುದು
ಮಾತನಾಡುವೆ. ಇತ್ತ ಮಾತನ್ನೇ ಹೇಳಿದೆ ಅಣ್ಣಯ್ಯ. ವಿಷ್ಣುವೇ ಶ್ರೇಷ್ಠಪತಿ ಎಂದು ಇನ್ನು ಮೇಲೆ ಹೇಳಬೇಡ. ಇನ್ನು ಮೇಲೆ ನಿನಗೆ ವಿಷ್ಣುವಲ್ಲ ಶ್ರೇಷ್ಠಪತಿಯೋ, ಈ ಶಕ್ತಿ ಸೂತನ ಮಹಾರಾಜನ ನಿನಗೆ ಶ್ರೇಷ್ಠಪತಿ ಎಂದು ತಿಳಿಯ. ಆಹೋ ತಮ್ಮ ಪ್ರಸದನ, ಆಹೋ ಅಣ್ಣನಾದ ಅಗ್ರಜ, ಈ ವನಿತಾ ಮನೆಯಲ್ಲಿ ಈಗಲೇ ಎಳೆದುಕೊಂಡು ಎನ್ನ ತೊಡೆ ಮೇಲೆ ಕುಂದಿರ್ಸು. ಅಮ್ಮ ಇದೆ ನೋಡಿ ನಿನಗೆ ನೇಮ. ವಿಷ್ಣುವಿನ ಸತಿ ಶ್ರೇಷ್ಠನಾರಿ, ನಿಮ್ಮ ಪಾಲಿಗೆ ಮಾಮಾರಿ, ಹೊರಗೆ ಹೋಗುವ ಎನ್ನ ನಿಂದು, ಎನ್ನ ಎಳೆಯುವ ಕಾಡದೆಂದು, ಕರೆಯನ್ನು ಬಿಡಿರಿ ನೀವು ಎಂದು ತಿಳಿವೆ ನಾನಿನ್ನು. ನ್ಯಾಯವೇನೋ ದಾನವೇಂದ್ರ ನೀವು ಕೈಯುವುದು, ಎನ್ನ ಮೇಲಿನ ಆಸೆಯಿಂದ ಎನ್ನ ಮಾಡುವುದು, ಎನ್ನ ಬಯಸುವುದು. ಅಹೋ ಅಣ್ಣಗಳಿರ ಸುಂದರಿ, ಆಹೇ ಮಧುರವಾಣಿ, ಅಣ್ಣಯ್ಯ, ನಿನ್ನ ಗಂಡನ ನಮ್ಮ ಭೀಕರತನಕ್ಕೆ ಎದುರೇ ಕಾಣದಂತೆ ಕಣ್ಣು ಮರೆಯಾಗದ ಅಂತ ಭಂಡನ ಕೂಡ ನೀನೇನು ಸುಖ ಪಡೆಯುವೆ? ಅಣ್ಣಯ್ಯ, ನಮ್ಮ ಅಣ್ಣನೇ ಗಂಡನೆಂದು ಪ್ರೀತಿಸಿದರೆ ಆತನೇ ಮಹಾರಾಣಿ ಅಂತ ಸಂತೋಷದಿಂದ ನಿನ್ನ ಪರಿಗ್ರಹಿಸೋಣ. ಅಣ್ಣಯ್ಯ, ನಮ್ಮ ಹಿಂದೆ ಬಂದರೆ ಸರ, ಇಲ್ಲವಾದರೆ ನಿನ್ನ ಧರ ಮುಡಿದು ಪಿಡಿದು ಎಳೆದುಕೊಂಡು ಒಯ್ಯುವ ನಾರಿ ಏನು ನಮ್ಮ ರಮಂದರಕ್ಕಿದ್ದಾರೆ. ಹೇ ಲಕ್ಷ್ಮಿಯೇ, ಆ ಪಕ್ಷಿವಾನ ಹೆಸರ ಎತ್ತದರ ನಿನ್ನ ಕುಕ್ಷಿ ಎಂಬಗಿದು ಸಾಗರಕ್ಕೆ ನೋಡು. ಸುಂದರ ಅಣ್ಣಯ್ಯ, ನಿನ್ನ ಪಕ್ಷ ವೈಶ ಭಿಕ್ಷಕನಾದ ಶಂಕರ ಎನ್ನಾದರ ಅಡ್ಡ ಬಂದರೆ ಭೋಳಿರ ಈ ಖಡ್ಗದಿಂದ ಅವರ ರುಂಡವನ ತರಿಸಿ ಬಿಡುವನು. ಹೌದೇ ಅಣ್ಣಯ್ಯ. ಹೇ ಸುಂದರ, ಅಣ್ಣಯ್ಯ, ಅವನ ಸತಿಯಳಾದ ದಾಕ್ಷಾಣಿಯನ್ನು ಎಳೆದೈದು ಅವನಿಗೆ ನಾನೇ ಅಧ್ಯಕ್ಷನಾಗನು. ಈ ಚಿತಿಯೋಳು ನಮ್ಮಿಬ್ಬರ ಸರಿ ಸಮಾನರ ಪರಾಕ್ರಮಗಳೇ ಎಲ್ಲಿಯ ಕಂಡಿದೆಯ ನಾರೆ ಮದನ ಕಟಾರೆ ಬಿಡಿಯನ್ನೇ ಪಟ್ಟಣಕ್ಕೆ ತಾರೆ. ಎಲ್ಲೋ ಅಧಮರೆ, ಎಲ್ಲೋ ಭಂಡರೆ, ನನ್ನನ್ನೇ ಸತಿ ಎಂದು ನೀವು ಮಾತನಾಡುತ್ತಿರುವಿರಾ? ಎಲ್ಲೋ ಅಧಮ, ನನ್ನ ತಂದೆಗೆ ಬರೆದಿರು ಸುಂದರ ಭಂಡ. ರಾತ್ರಿ ವೇಳೆ ಸೂರ್ಯನು ಬರುವುದಿಲ್ಲ, ಬೆಳಗಿನ ಜಾವದಲ್ಲಿ ನಕ್ಷತ್ರಗಳು ಕಾಣಿಸುವುದಿಲ್ಲ. ಈ ಸೆಟ್ಟ ಸೋದನ ಪ್ರಸೋದನರಿಬ್ಬರ ವೈಕುಂಠದಲ್ಲಿರೋ ತನಕ ನಿನ್ನ ಗಂಡನಾದ ವಿಷ್ಣುವೇ ಅಲ್ಲ, 3 ಕೋಟಿ ದೇವತರ ಬಂದರೆ ಕೂಡ ನಿನ್ನನ್ನು ಬಿಡಿಸಿಕೊಳ್ಳಲು ಸಾಧ್ಯವಿಲ್ಲ. ಬಂದರೆ ಕೂಡ ಅವರು ನಮ್ಮ ಕೈಯಲ್ಲಿ ಜೀವ ಸಹಿತ ಉಳಿಯುವುದಿಲ್ಲ. ದುರುಳ ರಕ್ತದ ನಿಮ್ಮ ಪೌರುಷ ಎಂದೊಳಗೆ ಈ ಪರಿರೋಷ, ಬಯಸಬೇಡಿರಿ ಎಂತ ವಿರಸ, ಬಯಸಬೇಡಿರಿ ಎಂತ ವಿರಸ. ಕೇಳು ದೈತೇಶ, ಕೇಳು ದೈತೇಶ, ನ್ಯಾಯವೇನೋ ದಾನವೇಂದ್ರ ನೀವು ಕೈಯುವುದು, ಎನ್ನ ಮೇಲಿನ ಆಸೆಯಿಂದ ಎನ್ನ ಕಾಡುವುದು, ಎನ್ನ ಬಯಸುವುದು. ಎಲ್ಲೋ ಭಂಡರೆ, ಎಲ್ಲೋ ಅಧಮರೆ, ತುಂಬಿದ ಸಭೆಯಲ್ಲಿ ಒಂಟಿ ಹೆಣ್ಣೆಂದು ತಿಳಿದುಕೊಂಡು ಬಾಯಿಗೆ ಬಂದಂತೆ ಮಾತನಾಡುತ್ತಿರುವಿರಾ? ಎಲ್ಲೋ ಮೂರ್ಖರೇ, ನನ್ನ ತಂಟೆಗೆ ಬಂದರೆ ನಿಮ್ಮ ವಂಶವು ಹಾಳಾಗಿ ಹೋಗುವುದು. ನನ್ನ ತಂಟೆಗೆ ಬರದಿರು ಮೂರ್ಖ, ಮಾಡದಿರಿ ಎನ್ನ ತರ್ಕ. ಇಂದ್ರಾಕ್ಷಿ ಎಚ್ಚರ ತಪ್ಪ ಇಚ್ಛ ಬಂದಂತ ಮಾತನಾಡಿದರೆ ಎಲ್ಲೋ ಅದಮ್ಮ, ನಮ್ಮ ಪಂಥವ ಬಿಡುವವರು ನಾವಲ್ಲ,
ಖಂಡಿತವಾಗಿ ನಿನ್ನ ಗಂಡನ ಜೀವ ಸಹಿತ ಉಳಿಸುವುದಿಲ್ಲ. ಏನಾರು ನಮ್ಮ ಹಣ್ಣೇನೆ ಎಲೆ ಉಚ್ಚಗುಂಡೆ ಎಚ್ಚರ ತಪ್ಪಿ ಇಚ್ಛ ಬಂದಂತ ಮಾತನಾಡಿದ್ರೆ ಹದಮನೆ ನಮ್ಮ ಪಂಥವ ಬಿಡುವವರು ನಾವಲ್ಲ. ಖಂಡಿತವಾಗಿ ನಿನ್ನ ಗಂಡನ ಜೀವ ಸಹಿತ ಉಳಿಸುವುದಿಲ್ಲ. ನಮ್ಮ ಹಣ್ಣೇನೆ ಈ ಮಾತು ಮೀರಿದರೆ ನಮ್ಮ ಬಂಧು ಬಾಂಧವರನ್ನು ಬೆರೆತು ಸುಖವನ್ನು ಕೊಡು. ಬಾಬಾರೇ ನಂಬಿಕೆ ನಮ್ಮ ಹಣ್ಣನಿಗೆ ಆಗಬಾರೇ ಪ್ರಾಣಕ್ಕೆ. ನೋಡಿಗೆ ಕಡಬಿಡುಗಳನ್ನಾಡಬಾರದಂತ ಹೇಳಿದರೆ ಕಂಡಂತ ಮಾತನಾಡಿದರೆ ಎನ್ನಗೆ ಎಲ್ಲದ ಕೋಪಾತ್ರಗಳು ಇಲ್ಲ ಭಂಡನೆ. ನಿನ್ನ ಖಂಡನಾದ ಚಂಡನನ್ನ ನೆನೆಸಿಕೊಂಡು ಗೋ ಎಂದು ಯಾತಕ್ಕೆ ಗೋಳಾಡಿದೆ? ಇಲೇ ಸುಂದರ, ಇಲ್ಲೋ ಹದಮ, ನೀನು ಸುಖವಾಗಿ ಬಾಳಬೇಕೆಂಬ ಅಪೇಕ್ಷೆ ಇದ್ದರೆ ಈ ಖಂಡನಾದ ಶಕ್ತ ಸೋದರನ್ನೊಡಗೂಡ ಆಹೇ ನಲ್ಲೇ ಕಾಮನ ಬಿಲ್ಲೆ ಕುಣಿದಾಡುವ ನೆವಿಲ್ಲೆ ಕೊಲ್ಲಬೇಡ ಕಣ್ಣಲ್ಲೇ ಮರಳು ಮಾಡಬೇಡ ಮಾತಲ್ಲೇ ಯಾತಕ್ಕೆ ನೀನು ದೂರ ನಿಂತುಕೊಳ್ಳುವ? ಏನು ನಿನ್ನಯ ಮಾತುಗಳೇ ನಿನ್ನನ್ನು ಕಂಡ ಕೂಡಲೇ ನಿನ್ನನ್ನು ನೋಡಿದ ಕೂಡಲೇ ಮನಸ್ಸಾಗಿರುವುದು ನೋಡು ನಿನ್ನ ಮೇಲೆ ಹದಮನೆ ಎಲ್ಲೋ ಮೂರ್ಖನೆ. ಎಂದರೆ ಕರ್ಣೆಯಿಲ್ಲದ ಕಟಕರಂತೆ ನಿನ್ನ ಶಿರವನ್ನು ಕತ್ತರಿಸಿ ಬಿಡೋನು. ಇಲ್ಲಿ ನಿನ್ನನ್ನು ಬಿಡಿಸಿಕೊಳ್ಳಬಲ್ಲ ಅಠ್ಠನಾರು ನಾನು ಕಾಣಬಲ್ಲೆನು. ಖಂಡಿಯ ಇಂದ್ರಾಕ್ಷ ನಾನು ಮುನಿದರ ವೈರಿಗಳ ಭಂಡ ಚೀರ ಕಣದೋಳು ಉದ್ಭವಿಸಿದ ಸುಂದರ ಹದಮ, ನಿನ್ನ ರೂಪ ಲಾವಣ್ಯಕ್ಕೆ ಕಡೆಗೊಳ್ಳು ಧುರುವಿನಾದ ನಮ್ಮ ಹಣ್ಣನು ಮನಸೋತನೇನು ಏನಾರು ಪಪ್ಪರೇ ನಿನ್ನ ರೂಪವನ್ನು ಕಂಡು ಚಂದ್ರನಾದಿಗಟ್ಟು ಎಂದೆಂದಿಗೂ ಸರಿಯಲ್ಲ ಬಂದು ಕಾಣದಂತೆ ಕಣ್ಮರೆಯಾದನು. ಬಹುಳ ಅಮೋಸ ದಿನದಿಂದ ಯಾರಿಗೆ ಕಾಣದಂತೆ ಮಾಯವಾಗಿ ಹೋದನು. ಏನಾರು ಕಂಡು ಕಮಲವು ಬಾಳು ಹೋಯಿತು. ಎಲ್ಲೋ ಭಂಡ ಬೆಳಿಗ್ಗೆ ಕಂಡು ಸಿಂಹವು ಕವಿ ಸೇರಿತು. ಲಕ್ಷ್ಮಿ ಎಂಬ ಕ್ಷೀರ ಸಾಗರದ ನಿನ್ನ ಜಡಮುಡಿಯಂ ಕಂಡು ಸರ್ಪವು ಸರ್ರನೆ ಉತ್ತಿ ಸೇರಿತ. ಲಕ್ಷ್ಮಿ ಎಲ್ಲೋ ಹದಮ, ಕ್ಷೀರ ಸಾಗರದ ಕುವಾರಿಯೇ ದಿಟ್ಟನಾದ ನಮ್ಮ ಹಣ್ಣನು ನಿನ್ನ ಮೇಲೆ ಮನಸ್ಸಿಟ್ಟು ಪಟ್ಟಣ ಸಹಿತ ಮರೆತು ಬಿಟ್ಟನವನ. ಯಾತಕ್ಕೆ ನಿನ್ನ ನಮ್ಮೊಡನೆ ಮಾತನಾಡುವುದಿಲ್ಲ? ಸುಂದರ ನಿನ್ನ ರೂಪಕ್ಕೆ ಸರಿಸಬಲ್ಲೇ ಇಲ್ಲ. ಎಲ್ಲೋ ಮೂರ್ಖ, ನಿನ್ನ ಕೈ ಬೆಳೆ ಬಣ್ಣದ ಪ್ರಕಾಶ ಸೂರ್ಯ ಚಂದ್ರ ಪ್ರಕಾಶಕ್ಕಿಂತ ಅಧಿಕವಾಗಿರುವುದು. ಕೇಳಿದ್ಯಾ ಲಕ್ಷ್ಮಿ ಎಂಬ ನಾರಿ ಬೇಗನೆ ನಮ್ಮಣ್ಣನ್ನು ಮೆರೆಸಬಾರಿ ಒಯ್ಯಾರಿ. ಎಲ್ಲೋ ದುರ್ಮಾರ್ಗರೇ, ನನ್ನ ಶ್ರೇಷ್ಠ ಪತಿಯೇ ವಿಷ್ಣುವಿಯೋ. ಇಲ್ಲೇ ಸುಂದರಿನ ಶ್ರೇಷ್ಠ ಪತಿ ವಿಷ್ಣುವಲ್ಲ, ಈ ಶಕ್ತಿ ಸೂತನ ಮಹಾರಾಜನ ಶ್ರೇಷ್ಠ ಪತಿ. ಆತನನ್ನು ಬಿಟ್ಟು ಅರಿಗಳಿಗೆ ಕ್ಷಣ ಮಾತ್ರ ಜೀವಿಸಲು ಸಾಧ್ಯವಿಲ್ಲ. ಇಂದ್ರಾಕ್ಷಿ ಹೇಳುವಿನ ಕೇಳು ಎನ್ನಯ ಮನಸಾಕ್ಷಿ. ಚೆನ್ನಾಗಿ ಹೇಳು ಅದಮ್ಮ. ಭೂಮಿಯಲ್ಲಿ ಬೀಜ ಬಿತ್ತದರೆ ಭೂಮಿಗೆ ಚಂದ, ಸಮುದ್ರದಲ್ಲಿ ಅಲೆಗಳ ಬೀಸಿದರೆ ಸಮುದ್ರಕ್ಕೆ ಚಂದ, ಆಕಾಶದಲ್ಲಿ ನಕ್ಷತ್ರಗಳಿದ್ದರೆ ಆಕಾಶಕ್ಕೆ ಚಂದ, ನಿನ್ನ ಮೂಗಿಗೆ ಮೂಗಿದ್ದರೆ ಇನ್ನೂ ಚಂದ. ನೀನು ಎನ್ನಡನ ಒಡಗೂಡಿ ಒಂದು ಗಂಡ ಒಲೆಯನ್ನು ಎತ್ತುಕೊಟ್ಟ ಅವನನ್ನು ಮುದ್ದಾಡಿ ಎನ್ನ ಕೈಯಲ್ಲಿಟ್ಟರೆ ನನಗೆ ಇನ್ನೂ ಚಂದ.
ಏ ವಿಷ್ಣುವಿನ ಸತಿ ನೀನಂತ ತರಗಿದ್ದೆ ನಮ್ಮ ಪಟ್ಟಣಕ್ಕೆ ಬಾ ಎಂದು ಕರೆದರೆ ಒಳ್ಳೆಯ ನೀವ್ಯಾ ಏ ಸುಂದರಿ ಎಲ್ಲೋ ಹದಮ ನಮ್ಮ ಮಾತು ಮೀರುವ್ಯಾ ಅಸಹಜವಾಗಿ ಮೀರುವೆನು. ಅರಗಳಿಗೆಯೋಳ ನಿನ್ನನ್ನು ಎಳೆದುಕೊಂಡು ಹೋಗುವ ಶಕ್ತಿ ನಮ್ಮಲ್ಲಿಲ್ಲವೆಂದು ತಿಳಿದುಕೊಂಡಿಯಾ? ಇಲೇ ಹುಚ್ಚ ಮುಂಡ ಎಲ್ಲೋ ಭಂಡ ತಾವರ ಪುಷ್ಪದಂತರುವ ಈ ನಿನ್ನ ಮೃದುವಾದ ದೇಹಕ್ಕೆ ಕಷ್ಟ ಕೊಡಬಾರದೆಂದು ಎಣ್ಣೆಯ ಸ್ವಂತ ಮಾಡಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ವಿಧೇಯತೆಯಿಂದ ಕೇಳಿಕೊಳ್ಳುವೆ. ಅಪ್ಪ ಏನು ನಿನ್ನಯ ಕಾಕಿದೆಯ ಕಣ್ಣು ನಿನ್ನ ಮೈ ನೋಡಿದರೆ ನಿನ್ನನ್ನು ನೋಡಿದ ಒಂದು ಕ್ಷಣ ಮೈ ಮರೆತನು ಈ ಶಕ್ತಿಸುವನು ಮರಳಿ ಬರುವುದಿಲ್ಲ ನಮಗೆ ಇಂಥ ದಿನ ಮೈ ಮರೆತು ನೋಡು ನೀನು ಒಂದೇ ಒಂದು ಕ್ಷಣ ಕೂಡು ನೋಡು ನನ್ನನ್ನ ಬೇಡು ನೀನು ಬೇಕಾದ್ದನ್ನ ಓಡೆಗೊಡೆ ಈ ಹಿಂಡರಾಯರ ಗಂಡುಗಳ ಗಂಡನಾದ ಭ್ರಷ್ಟ ಲಕ್ಷ್ಮಿಯನ್ನು ನುಡಿದು ಕೇಳಿದೆ ಕೇಳಿದ ವಿಷ್ಣನೇ ಶ್ರೇಷ್ಠ ಪತಿಯಂತೆ ಮೂರ್ಖರ ಎಲ್ಲೋ ಭಂಡ ನಿನ್ನ ಪತಿಯ ಸುದ್ದಿಯನ್ನ ಮುಂದೆ ತಿದ್ದಿ ತಿದ್ದಿ ಹೇಳಿಯ ಸಹಜವಾಗಿ ಹೇಳುವೆನು. ನಿನ್ನ ಕಣ್ಣಾದ ಭ್ರಷ್ಟನು ಓಡುವುದು ಆದ ಕಾರಣ ನಮ್ಮ ನಗರಕ್ಕೆ ಬಾರೆ ರೂಪವತಿ ಎಲ್ಲವಾದರೂ ನಿನಗೆ ಬಂದು ಒದಗುವುದು ನೋಡಿ ದುರ್ಗತಿ. ಹೇ ಸುಂದರ ಎಲ್ಲೋ ಮೂರ್ಖ ತ್ರಿಲೋಕವನ್ನ ತಳಕೆಳಕಾಗಿ ಮಾಡುವ ದಿಟ್ಟಾದ ದಿಟ್ಟವುಳ್ಳ ಈ ಶಕ್ತಿ ಸೋದನ ಮಹಾರಾಜನಿಗೆ ಆ ನಿನ್ನ ಗಂಡನಾದ ಕಪಟ ಕೃಷ್ಣನು ಸುಂದರ ಎಲ್ಲೋ ಭಂಡ ಈ ಕೋಯನ್ನು ಈ ಕೈಯಲ್ಲಿರುವ ಈ ಕಷ್ಟದಿಂದ ಅವರ ಉಳ್ಳವರ ಕತ್ತರಿಸ ಸುದರ್ಶನ ರೆಡಿ ಇರಬೇಕಪ್ಪ ಸುದರ್ಶನ ಜಾವ ಬಾಲ ಭಾಸ್ಕರಂತ ಕಂಗೊಳಿಸುವ ಸುಂದರ ಸೂರ್ಯನ ಕಿರಣದಂತೆ ಮನಾಗರವಾಗಿ ಮೆಚ್ಚಿಸುವ ಹಣಿವೇನೆ ನಿನ್ನಂತ ರೂಪವತಿಯನ್ನು ಪ್ರೀತಿಸುವುದಕ್ಕೆ ಆ ನಿನ್ನ ಗಂಡನಾದ ಸರಿ ಜೋಡಿಯಲ್ಲ ಇನ್ನು ಮೇಲೆ ಮರ್ತು ಬಿಡುವ ಆ ಏಡಿ ವಿಷ್ಣುವನ್ನು ಸೊಲ್ಲು ನಾರಿ ಮದನ ಕಟಾರಿ ಬಿಡು ಎಲ್ಲೇ ಪಟ್ಟಣಕ್ಕೆ ದಾರಿ ಎಲ್ಲೋ ದುರ್ಮಾರ್ಗರೇ ಇಲ್ಲೇ ದುರ್ಮಾರ್ಗಗಳೇ ಭಂಡರೇ ಇಲ್ಲೇ ಮೂರ್ಖರೇ. ನನ್ನ ತಂಟೆಗೆ ಬರ್ತಿರುವಿರಲ್ಲ ಬಂದರೆ ಮಾಡುವುದೇನು ನಿಮ್ಮ ವಂಶವು ಹಾಳಾಗಿ ಹೋಗುವುದು. ಗಂಡನ ವಂಶ ಹಾಳಾಗುವುದು. ನಿಮ್ಮ ವಂಶಕ್ಕೆ ಬೆಂಕಿ ಬೀಳುವುದು. ಗಂಡನ ವಂಶಕ್ಕೆ ಬೆಂಕಿ ಬೀಳುವುದು. ಶಾಪ ಬೇರೆ ಕೊಡುವೆ ಪಾಪಾತ್ಮನೆ ಶಾಪ ಎನ್ನಾಗಿರುವುದು ದುರ್ಮಾರ್ಗರೇ, ದುರ್ಮಾರ್ಗರೇ. ಬಂದರೆ ಕೇಳೋ ನಿಮ್ಮ ಬಾಯಿಯೊಳಗೆ ಇನ್ನ ಮಡಿವಾಳದ ಹುಳಗಳು ಬೆಳಗ್ಗೆ ಕೊಡುವೆ ಪಾಪಾತ್ಮನೆ ಶಾಪ ಎನ್ನಾಗಿರುವುದು ದುರ್ಮಾರ್ಗರೇ, ದುರ್ಮಾರ್ಗರೇ. ಸುಂದರ ಎಲ್ಲೋ ಭಂಡ ನನ್ನ ತಂಟೆಗೆ ಬಂದರೆ ನಿಮ್ಮ ಬಾಯಿಯೊಳಗೆ ಹುಳ ಬೀಳುವವು. ನಿನ್ನ ಗಂಡ ಬಾಯಲ್ಲಿ ಹುಳ ಬೀಳಲು ನಿನ್ನ ಕೈ ಕಾಲುಗಳು ಕತ್ತರಿಸಿ ಹೋಗುವವು. ಗಂಡ ಕೈ ಕಾಲ ಕತ್ತರಿಸವಾಗಲಿಲ್ಲ. ನಿನ್ನ ಶಿರವನ್ನು ಛೇದಿಸಿ ಬಿಡುವನು. ನಿನ್ನ ಗಂಡನ ಶಿರವನ್ನು ಬಿಡುವುದು. ಸುಂದರ ಭಂಡ ಮೂರ್ಖ ನನ್ನ ತಂಟೆಗೆ ಬರಬೇಡ ಭ್ರಷ್ಟ. ಫು, ಏನು ಮಾಡುವುದೇನಲೇ ಸುಂದರ ಪರಮ ಪಾಪಿಷ್ಟ. ಎಲೆ ನಾರಿ ಎಲ್ಲೋ ಹದಮ, ಏನು ಕೇಳಿ ಇದೊಂದು ಸಾರಿ ಚೆನ್ನಾಗಿ ಹೇಳು. ಆ ವಿಷ್ಣುನ ಮರಿ ನಮ್ಮ ಅಣ್ಣನೇ ಗಂಡನೆಂದು ಪ್ರೀತಿಸು.
ಹೇ ಬಂಡ ಮುಂಡ ಎಲ್ಲೋ ಭಂಡ, ನಮ್ಮ ವಂಶ ಹಾಳಾಗಳಂತ ಬಗಳುವಿಯಾ? ಸಹಜವಾಗಿ ಹೇಳುವೆನು. ನಿನ್ನಂತ ಭ್ರಷ್ಟ ಮುಂಡ ಶಾಪವು ಎನ್ನಂತ ಗಂಡಗಳಿಗೆ ತಟ್ಟುವುದಲ್ಲ. ಏತಕ್ಕೆ ತಟ್ಟುವುದಿಲ್ಲ? ಏ ಭ್ರಷ್ಟ ಮುಂಡ ಎಲ್ಲೋ ಭಂಡ, ಗೋಳಿರ ತುಂಬಿದ ಸಭೆಯಲ್ಲಿ ನಿನ್ನ ಚಡಮುನೆ ಬಿಡಿದ ಚರ್ಚೆಗೆ ಎಳೆದುಕೊಂಡು ಹೋದರೆ ಹೋಗುದು ನೋಡಿ ನಿನ್ನ ಮಾನ ಮರ್ಯಾದೆ. ಏ ಸುಂದರಿ, ಎಲ್ಲೋ ಹದಮ, ಆದ ಕಾರಣ ನಿನ್ನನ್ನು ಎಳೆದುಕೊಂಡು ಹೋದರೆ ನಮ್ಮ ರಾಕ್ಷಸಗಳಿಗೆ ತೀರ್ಥ ಬರುವುದಲ್ಲದ. ಏ ಬಂಡ ಮುಂಡ, ಎಲ್ಲೋ ಮೂರ್ಖ, ಮಾತಿಗೆ ನಿನ್ನ ಅರಿಯರನ್ನ ಕಂಡು ಬಲ್ಲವನಂತ ಮಗಳಿಗಲ್ಲ. ಅವನೇ ಅಂತ ಬಲಡ್ಡನಾಗಿದ್ದರೆ ನಿನ್ನನ್ನು ನನಗೆ ಒಪ್ಪಿಸಿ ಓಡಿ ಹೋದನು ಯಾತಕ್ಕೆ? ಓಡಿ ಹೋಗಿಲ್ಲ, ಎಲ್ಲಿ ಹೋಗಿರುವನು? ವಿಶ್ರಾಂತಿ ತೆಗೆದುಕೊಂಡು ಬರುವುದಕ್ಕೆ. ವಿಶ್ರಾಂತಿ ತೆಗೆದುಕೊಳ್ಳುವುದಕ್ಕೆ ಹೋಗಿಲ್ಲ, ನಮ್ಮಲ್ಲಿ ಸೋಲಿ ಹೋಗಿರುವನು. ಎಲ್ಲೋ ಹದಮ, ಆಹೋ ಇಂದ್ರಾಯರ ಗಂಡುಗಲಿ ಗಂಡನಾದ ತಮ್ಮ, ಆಹೋ ನರಕಜ, ಈ ಕೈಯಾಳಿಗೆ ಮರ್ಯಾದವನ್ನು ಕೊಡದೆ ಈಗಲೇ ನಮ್ಮ ಪಟ್ಟಣಕ್ಕೆ ಎಳೆದುಕೊಂಡು ಹೋಗಂಡಿಡ ಅನುಜ. ಈ ಮಾತು ಸಹಜ. ಎಲೆ ನಾರೇ, ಎಲ್ಲೋ ಭಂಡ, ವಿಷ್ಣುನ ಮರಿ, ನಿನ್ನ ಗಂಡನ ನಮ್ಮ ನಡೆಸರೆ. ಈ ಮಾತು ಮೀರಿದರೆ ನಿನ್ನ ಗೋಳಾಟವನ್ನು ನೋಡಲು ಈ ಸಭಾಂಗಣ ಸೇರಿಯ. ಎಲೆ ನಾರೇ, ಹೊಲಿರ ಹೋಗುವುದು ನಿನ್ನ ಮಾನಾರೆ. ಏನಾರೇ, ಎಲ್ಲೋ ದುರುಳ, ನಿನ್ನ ಸೀರೆಯನ್ನು ನಮ್ಮ ಕೈಯಿಂದ ಬೀಳಿಸೋರು ಯಾರು? ಏನಾರೇ, ಎಲ್ಲೋ ಹದಮ, ಹೊಲಿರ ಮೂರು ಲೋಕದಲ್ಲಿ ನಿನ್ನ ರೂಪವನ್ನು ಕಾಣೆಯೇ ಇಲ್ಲ. ಹೇ ನಾರಿ, ಎಲೆ ನಾಟ್ಯಮಯರೇ, ಇಂದ್ರನ ಹಾಲದೇವಿ ಬಯಸಿದಂತೆ ನಮ್ಮ ಹಗ್ಗಜ ನಿನ್ನನ್ನು ಬಯಸಿರೇ. ಇಲೇ ನಾರಿ, ಬೆಳೆದರೆ ಉತ್ತಮವಾದ ಪುತ್ರ ಸಂತಾನವಾಗುವುದು. ಆ ಎತ್ತುಕೊಂಡು ಆ ವಿಷ್ಣು ಮರೆತು ನಮ್ಮ ಬಂಧು ಬಾಂಧವರು ಬೆರೆತು ಸುಗಂಪಡು ಆ ಬಾರೆ ಲಳ್ಳಂಬಿಕೆ ನಮ್ಮ ಅಣ್ಣನೇ ಆಗಬಾರೆ ಪ್ರಾಣ. ಬೆಂಬಲ್ಲಿ ಅವರು ಮ್ಯಾನೇಜರ್ ವನ್ನೂರ್ ಸ್ವಾಮಿ ಅವರಿಗೆ 200 ಎನ್ನಂತ ರಂಗದಲ್ಲಿ ನಾನು ಪಾಟಿ ಬಾಳಲೆದೇನೋ, ಎನ್ನಾಸೆಯಲ್ಲ ಮಣ್ಣಾಯಿತಲ್ಲ, ಎನ್ನಾಸೆಯಲ್ಲ ಮಣ್ಣಾಯಿತಲ್ಲ, ಕಣ್ಣೀರ ಗೋಳಲ್ಲ ಇದೆಯಲ್ಲ ವಿಧಿ, ಇದೆಯಲ್ಲ ವಿಧಿ. ಅಹೋ ಅಣ್ಣಗಳಿರ, ಮಾತಿಗೆ ಅಣ್ಣ ಅಂತ ಕರೆಯಬೇಡಿ. ಎಷ್ಟು ತಲೆ ಹೇಳಿದ್ರು ಅದೇ ಮಾತು ಕರೀತಿರುವೆಲ್ಲ. ನಾನು ನಿಮಗೆ ಸೆರೆಗೊಡ್ಡಿ ಸಿರಬಾಗಿ ಬೇಡಿಕೊಳ್ಳುತ್ತಿರುವೆನು. ನನ್ನ ಸೆರೆಯನ್ನು ಬಿಟ್ಟು ಬಿಡಿರೆಂದು ಬೇಡಿಕೊಳ್ಳುತ್ತಿರುವೆನು ಅಣ್ಣ ರಾಜಾಗ್ರಗಣ್ಯ. ಆಶೆ ಸುಂದರಿ, ಅಣ್ಣಯ್ಯ, ನಿನ್ನ ಗೋಳಾಟವನ್ನು ನೋಡಲಾರದ ನಿನ್ನ ಮೇಲೆ ಕರ್ಣ ಹುಟ್ಟಿತು ಎನ್ನ ಮನ ಕರಗಿತು. ಆದ ಕಾರಣ ನಿನ್ನ ಸೆರೆಯನ್ನು ನಾನು ಇಲ್ಲಿಗೆ ಬಿಡುವನು. ನೀನು ಇನ್ನ ಮೇಲೆ ಹೋಗಬಹುದು. ಆಹೋ ಇಂದ್ರಾಯರ ಗಂಡುಗಲಿ ಗಂಡ ನೆನೆಸಿದ ತಮ್ಮಯ್ಯನ, ಆಹೋ ನರಕಜ, ಗೋಳಿರ ಈ ವನಿತಾಮಣಿಯನ್ನು ನುಡಿಯನ್ನು ಕೇಳಿದ್ಯಾ? ವಿಷ್ಣು ಈ ವನಿತಾಮಣಿಯನ್ನು ಮೇಲೆ ಬಿಟ್ಟು ಬಿಡು. ಅಹೋ ತಮ್ಮ, ಅಹೋ ಅಗ್ರಜ, ಈ ಸುಂದರ ಚೆಲುವಿನ ಮೇಲೆ ಬಿಟ್ಟು ಬಿಡು. ನಮ್ಮ ಕುಲ ವೈರಿಯಾದ ವಿಷ್ಣುವೆಂಬ ಭ್ರಷ್ಟನು ಎಲ್ಲಡಿಗಿರುವನು ಅಲ್ಲಿಗೆ ಹೋಗ ಅವನ ಶಿರವನ್ ಹರಗಡಿಯವನ ನಡಿನೇ ಅನುಜ. ಈ ಮಾತು ಸಹಜ. ಆಹೋ ಸುರನಾರಿ, ವಿಷ್ಣು ಬಾಬಾ ದಲನ, ವಿಷ್ಣು ವಿಷ್ಣು ಆಜ್ಞೆ ಆಗಿರುವುದು
ನಿನ್ನ ಸರಿಯನ್ನು ಬಿಟ್ಟು ಬಿಡುವನು. ನೀನು ನಿನ್ನ ಅರಮಂದಿರಕ್ಕೆ ಹೋಗುವುದು. ಬಳಿ ಬಳಿರೇ ಸಾರಥಿ. ವಿಷ್ಣು ನಮ್ಮ ಭ್ರಷ್ಟನ ಯಾವ ಕಣ್ಣಿಗೆ ಕಾಣದಂತೆ ಮಾಯವಾಗಿ ಓಡುವುದನು. ಅವನ ಇರುವಲ್ಲಗರ ನಾಲ್ಕು ಸಾರಥಿ ಓಡಲು ಜೈವರ ಜಗತ್ತೆ. ಅದೇ ಪ್ರಕಾರವಾಗಲಿ ದೇವ. ವಿಷ್ಣು ವಿಷ್ಣು ಬಾಬಾ. ವಿಷ್ಣು ಕೃಷ್ಣ ಜಲ್ದಿ ಬರ್ಬೇಕಪ್ಪ. ಹಾ ಸುಧಾರಿಸ ರೆಡಿ ಇದ್ದಾನ. ವಿಷ್ಣುನ್ ಕರ್ಕೊಂಬರಪ್ಪ ಜಲ್ದಿ, ಒಂದು ಮಾತು ಇದೆ. ಹಾ ಅದೇ ಅದೇ ಜಲ್ದಿ ಕರ್ಕೊಂಬರಪ್ಪ. ವಿಷ್ಣು ವಿಷ್ಣು ಕೃಷ್ಣ ಹಲೋ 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 ಚೆಕ್. ದೊಡ್ಡ ಸುಮ್ಮನೆ ನೋಡು. ತೆಗೆದುಕೋ ಎಂದು ಹೇಳಿ ಆ ಕುಳ್ಳ ರಕ್ಕಸರ ಕೈಗೆ ಒಪ್ಪಿಸಿ ಕಳ್ಳನಂತೆ ಎಲ್ಲಿ ಮಾಯವಾಗಿ ಹೋಗಿದ್ದೆ ಪ್ರಿಯ. ಮಾಡಬಾರದು ಇಂಥ ಅನ್ಯಾಯ. ಅಹೇ ಎನ್ನ ಮೋಹದ ರಾಣಿ ಕಾಂತ, ಆ ದುಷ್ಟ ದಾನವರು ಕೂಡ ಯುದ್ಧವು ಮಾಡಿ ಜಯಿಸಬೇಕೆಂದರೆ ಅವರಿಗೆ ಯಾವ ಜೀವನ ಕದನ ಮಾಡಿದರೂ ಮರಣಬಾರದಂತೆ ಆ ಚಂದ್ರಮೌಳಿ ವರವನ್ನು ಕೊಟ್ಟಿರುವನು. ಆದ ಕಾರಣ ಅವರ ಮರ್ಮವನ್ನರಿತು ನಾನು ಕಾಣದಂತೆ ಮಾಯವಾದನು. ತಿಳಿಯುತ್ತೆ ಕಾಂತಿ ಗುಣವಂತೆ. ದೇವಾ ಘೋಡಿ ಘೋಡಿ ಜಂಬ ಸಿಂಹಧ್ವನಿಗೆ ದೊಡ್ಡಲ್ಲೊಂದೇ ಪಡವಿಯಂ ಭಿಡದೊಡ ಬಡಿವ ಎನ್ನರ್ ಬಡದಬ್ಬಿಗೆ ಸದ್ರಾದ್ರು ಭಯಗೊಂಡು ಎನಿಗೆ ಶರಣಾಗತರು. ದೇವಾ ಸಾಗರಗಳ ಮುಖ್ಯರದವ ಗಿರಿಸಿಗರಂಗಂ ಸಡಿದು ಬಿದ್ದವ. ಬಲಿಷ್ಠನ ಮುಂಭಾಗದೊಳು ನಿಂತು ವಂದನೆ ಮಾಡಿ ಮಾತನಾಡಿಸುವ ನೀರು ಧಾರ ನರವರ ತಿಳಿಸಲಿನ ವಿಚಾರ. ದೇವ ನಾವು ದಾರಂದರೆ ಹೆಣ್ಣು ಇಲ್ಲದೆ ಬಾಳಲ್ಲ, ಹಣ್ಣು ಇಲ್ಲದೆ ತೋಟಲ್ಲ, ಮಕ್ಕಳಿಲ್ಲದೆ ಮನೆಯಲ್ಲ, ಉಪ್ಪು ಇಲ್ಲದೆ ಊಟಲ್ಲ, ಎತ್ತು ನಿಲ್ಲದ ಹೊಲವಲ್ಲ, ಬಿತ್ತಲಾರ
ಬೆಳೆ ಎಲ್ಲ ಇಲ್ಲಿ ಕುಂತಿರೋ ನಮ್ಮ ತಾತನ ಬಾಯಾಗ ಅಲ್ಲೇ ಇಲ್ಲ ತಾತನ ಮುಂದೆ ಬೆಲ್ಲದಂತ ಮಾತನಾಡಲು ಬಂದ ಸಾರಥಿ ನಾನಲ್ಲವೇನು ದೇವ ಏಳಬೇಕು ನಮ್ಮ ನಾಮಾಂಕಿತವ ಸಾರಥಿ ಎನ್ನು ನಾಮಾಂಕಿತವೇನೆಂದರೆ ದೇವ ಚಂಡ ಪರಚಂಡ ಭುಜಬಲರ್ದಂಡ ಕಂಡನ ಧೋಳಿ ಎದುರಾದ ಬಂದ ಆದ ಮರ ಬಂಡರ ಮಂಡಗಳು ದಂಡಗಳುವ ಗಂಡ ಬೇರುಂಡು ಸಾರಥಿ ಭೂಪತಿ ಚತುರ್ದಶ ಭವನದಲ್ಲಿ ಅಂಡಪಿಂಡ ಬ್ರಹ್ಮಾಂಡಗಳು ಒಳಗಡೆದ ತ್ರಿಮೂರ್ತಿಗಳಲ್ಲಿ ಪ್ರಖ್ಯಾತನಾದ ದಿಕ್ಪಾಲಕರಲ್ಲಿ ಶ್ರೇಷ್ಠನಾದ ಶ್ರೀಮನ್ಮೋಹನ ಬಲಸ್ತದಿಂದ ಈ ಸಾರಥಿ ಪ್ರಸತ್ತದಿಂದ ಮರೆಯುವ ಏ ಸುಧಾರಿಸಲಮ್ಮ ಜನ ಈ ಸಾರಥಿ ಎನಿಗೆ ಎದುರಾದ ಬಂಧಾದ ಮರ ಹೊಂಡಗಳನ್ನು ಕಂಡಿರಿಸಿ ಚಂಡನ್ನಾಡುವ ಕದನ ಪ್ರಬಲ ಹೊಳಿರ್ರೆ ಎನಿಗೆ ಸರಸಮನಿರಿಲ್ಲ ಒಂದು ದೈವಾರು ವರ್ಷ ಇಚ್ಛನ ಸುದರ್ಶನ ಮಹಾರಾಜರು ತಾವಾದರೆ ಈ ಸುಂದರವಾದ ಸಭೆಗೆ ಬಂದ ಕಾರಣ ಬೇರೆ ದೇವ ದಿವ್ಯ ಪ್ರಭಾವ ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ಚತುರ್ದಶ ಭವನದಲ್ಲಿ ದುಷ್ಟರಂ ನಷ್ಟಗಳಿಸಿ ಶ್ರೇಷ್ಠರಂ ರಕ್ಷಿಸುವ ಅವತಾರ ಮಹಿಮನಾದ ಶ್ರೀಮನ್ ಮಹಾವಿಷ್ಣು ನಿನ್ನ ಎದುರು ಎನ್ನಂ ಧಿಕ್ಕರಿಸಿ ದೇವತರ ಎಂಬಾಲಂ ಕೊಟ್ಟಿರುವ ಈ ಕುಲ್ಲ ರಕ್ಕಸರಾದ ಈ ಸಾರಥಿ ಶಕ್ತಿ ಸೂದನ ಪ್ರಸುದನಾದವರು ಧನಸರೊಳ ಯುದ್ಧಕ್ಕೆ ಹೋಗಿ ಜಯಿಸಿ ಬರುವ ಪ್ರಯುಕ್ತ ಆ ಮೂರ್ಖರಿಗೆ ಜೀವಗಳಾದರಿಂದ ಮರಣಬಾರಂತ ಆ ಪರಮೇಶ್ವರನವರನ್ನು ಕೊಟ್ಟಿರುವನು. ಹೌದು ದೇವ ಸಾರಥಿ ಶ್ರೀಹರಿ ಇದನ್ನು ತಿಳಿದ ಸೋಲನ್ನು ಅನುಭವಿಸಿರುವನು. ಅದೇ ಚಿಂತೆಯಲ್ಲಿ ಮಕ್ಕಳಾಗಿರುವನು. ಆದ ಕಾರಣ ಮಹಾಮಹಿಮನಿಗೆ ಈ ಮರ್ಮವನ್ನು ಹೇಳಿ ನಾನು ಹೊರವನ ಯುದ್ಧಕ್ಕೆ ಹೋಗಿ ಜೀವವಿಲ್ಲದ ನಾನು ಕುಲ್ಲರಂ ಸಂಭರಿಸಿ ಶ್ರೀಹರಿ ಕೃಪೆಗೆ ಪಾತ್ರನಾಗಬೇಕೆಂದು ಹೊರವೈ ಕಣ್ಣಿಯ ಸಾರಥಿ ನಾನು ಬಂದು ಸಿಗದೆ ಪೀಠವನ್ನು ಅಲಂಕರಿಸಿದ ಜಾಗ್ರತೆ ಉನರದವನ್ ಕೊಡ್ರಪ್ಪ ಸುಧಾರಿಸ ಉನರ ಕೊಟ್ಬಿಡ್ರಿ ದಬ ಆಮೇಲೆ ನಡ್ಕೊಡ್ ಸಮೂಹನಂಭಯಪನಾಂತರಕ್ಕೆ ಪಾವಕ ಸ್ವರೂಪನಾದ ರಾಕ್ಷಸಿ ಸಾಂತಕನೇ ಸುದರ್ಶನ ನೀನು ಈ ರೀತಿ ಚಿಂತೆಯನ್ನು ಮಾಡೋದು ಭುಳಭಾಯರ ಮಧುರ ವೀರ ವೇಷವುಳ್ಳ ಮದ ಮೂರ್ಖರ ರುಂಡಂಗಳು ಚಂಡನ್ನ ಹಡುವರು ಅಬೋ ನಾರಾಯಣ ಸುದರ್ಶನ ನಿನ್ನ ಆಜ್ಞೆಯಿಂದ ಭಪ್ಪರ ಭೇದಿಸಿ ನಿನ್ನ ಆಜ್ಞೆ ಪಾಲಿಸಿದೆ ಅಬೋ ದೇವ ಸುದರ್ಶನ ಆದರೆ ಇಲ್ಲವರೆಗೆ ಸೋಲಿ ಎಂಬುದು ಕನಸಿನಲ್ಲಿ ಕಂಡವನಲ್ಲ ಬಬ್ಬರ ನಿನ್ನೆದನ ಆ ಕುಲ್ಲ ರಕ್ಕಸರಾದ ಶಕ್ತಿ ಸೂದನ ಪ್ರಸೂದನ ಅದವರೊಡನೆ ಎಲ್ಲಂ ಧರಿಸದೆ ಯುದ್ಧಕ್ಕೆ ಹೋದವರಿಗೆ ನನಗೆ ಸೋಲನ್ನಾಯ್ತು. ಅಬ್ಬೋ ಸ್ವಾಮಿ ಸುದರ್ಶನ ಇದೇನೆಂದರೆ ಜಾದ ಮೇರೆಗೆ ಜೀವಗಳಾದವರಿಂದ ಮರಳಬಾರದಂತೆ ಆ ಪರಮೇಶ್ವರನವರನ್ನು ಕೊಟ್ಟಿರೋನು. ನನಗೆ ಆದ ಕಾರಣ ನಿನಗೆ ಇಂಥ ಅಪರಾಧವನ್ನ ಆಯ್ತು. ಇಂದನೇ ದಿನ ನಾನು ಹೋರುವನಿಗೆ ಎಳೆಯ
ಕೊಟ್ಟರೆ ತಕ್ಷಣ ಹೋಗ ಮೂಢ ಮತ್ತು ಸಿರಗಳ ಮರೆದು ನಿಮ್ಮ ಪಾದ ಪುಂಡರಿಗೆ ತಂದು ಹರಪಿಸಿದ್ದರೆ ನಿನ್ನ ಆಯುಧವನಿಸಿದ ಸಾರ್ಥಕವನ ನಾರಾಯಣ. ಸುದರ್ಶನ ಭಾವ ಸುದರ್ಶನ ಹೇಳುವಲ್ಲಿ ಚೆನ್ನಾಗಿ ಕೇಳ. ಸುದರ್ಶನ ಸುದರ್ಶನ ಮೆಚ್ಚಿದ ನಿನ್ನಯ ಸೂರ್ಯತನ ಸುದರ್ಶನ ಸುದರ್ಶನ ಮೆಚ್ಚಿದ ನಿನ್ನಯ ಸೂರ್ಯತನ ದೈತರ ಕೂಡ ನೀ ಕೆಡಬೇಡ ದೈತರ ಕೂಡ ನೀ ಕೆಡಬೇಡ ಜಯವನ್ನು ಸಾಧಿಸಿ ಬಾರು ಬೇಗನೆ ಸುದರ್ಶನ ಸುದರ್ಶನ ಮೆಚ್ಚಿದ ನಿನ್ನಯ ಸೂರ್ಯತನ ಚೆನ್ನಾಗಿ ಪರಶಿವನಲ್ಲಿ ವರಬಲ್ಲದಲ್ಲಿ ಪರಶಿವನಲ್ಲಿ ವರಬಲ್ಲದಲ್ಲಿ ಮರಣ ಮುಗಿದಂತೆ ದೈತರವರು ಸುದರ್ಶನ ಸುದರ್ಶನ ಮೆಚ್ಚಿದ ನಿನ್ನಯ ಸೂರ್ಯತಾನ ಚತುರ ಮತೀತನಾದಾಗೆಲ್ಲ ಸುದರ್ಶನ ಹಬೋ ನಾರಾಯಣ ಮೆಚ್ಚಿದ ನಿನ್ನ ಸೂರತನ ಮೆಚ್ಚಬೇಕಲ್ಲ ನಾರಾಯಣ. ಆದರೆ ಬಲ್ಲಿದ ದನದರ ಓರ್ವನೇ ಈ ಯುದ್ಧ ಮಾಡಿ ಜಯಂ ಸಾಧಿಸಿದೆ. ಆದ ಕಾರಣ ನಾನು ಆ ಲೋಚನ ಮಾಡುತ್ತಿರುವೆ. ಆ ರಾಕ್ಷಸರು ಶಿವನ ವರಪ್ರಸಾದಕರು. ಅಂಥವರ ನಾನಿಲ್ಲದೆ ನೀನು ಓರ್ವನೇ ಹೇಗೆ ಜಯಿಸಿದೆ ವಿಚಾರ ಮಾಡಿ ನೋಡು ಸುದರ್ಶನ, ಮಾಡಿ ನೋಡು ಆ ಲೋಚನ. ಹೇಳಿದ ಲಕ್ಷ್ಮೀಪತಿ ನಿನ್ನ ಮನದ ಪದ ಗೋಡಿ ಗೋಡಿ ಜಂಬ ಸಿಡಿಲ ಬಡದಂತ ಪಾಗಿ ಪ್ರಚಂಡರಾದ ಲೋಕಾವತಿ ಬಂಡಾರ ಸಿರಗಳು ಕತ್ತರಿಸಿ ಅಬೋ ನಾರಾಯಣ ನಿನ್ನ ಪಾದ ಪುಂಡರಿಗೆ ತಂದ ಹರಪಿಸಿದ್ದರೆ ನಿನ್ನ ಆಯುಧವನಿಸಿದ ಸಾರ್ಥಕವೇನು ಅಬೋ ನಾರಾಯಣ. ಸುದರ್ಶನ ಮಂಡಲದಲ್ಲಿ ಪ್ರಸಕ್ತ ಬಲಸಾಲನಿಸಿದ ಸಾರ್ಥಕವನು ಬಡ ನಿನ್ನ ಮನೆಯ ಸಂಸಾರ ಭಯನ ಕೊಳೆಯನಿಗ ಪಡೆ ಸರಿಯೇ ಸುದರ್ಶನ. ಆ ಜಡಮತ ಧನಧರಂ ಸಿರಂಗಂ ಹರದು ಜಯಸಲ ಆಗಿ ಜಯಸಿರ ಪಟ್ಟಣಂ ಕಟ್ಟಲಿದ್ದರೆ ನಿನ್ನ ಅಗ್ರದವರ ಬಲವಾದ ಆಯುಧವನಿಸಿದ ಸಾರ್ಥಕವನು ಅಬೋ ನಾರಾಯಣ. ಸುದರ್ಶನ ಜಾಗ್ರತೆಯಿಂದ ನೇಮವನ್ನು ಕೊಡು ಲಕ್ಷ್ಮೀರಮಣ ಆ ಕೊಬ್ಬಿಲ ಧನಧರಂ ಸೇರಿಸಿ ಬರಲ ಪಟ್ಟಣ ಎಲ್ಲ ಸುದರ್ಶನ. ಅಬೋ ನಾರಾಯಣ ನಾನು ಬಲ್ಲನಿಂದ ಸೂರತನ ಮೆಚ್ಚಬೇಕು ನಾರಾಯಣ. ಆದರೆ ಈಗ ನಿನ್ನ ವಿನಃ ಈ ಕಾರ್ಯವನ್ನು ಮಾಡಿ ಎನ್ನ ಮಾನಾಭಿಮಾನವನ್ನು ರಕ್ಷಿಸುವರು ಯಾರು? ಎಲ್ಲ ಸುದರ್ಶನ. ಅಬೋ ನಾರಾಯಣ ಕೂಳರಿಗೆ ಮನವ ಮಾತ್ರ ಯಾರಿಂದಲೂ ಮರಣವಿಲ್ಲ. ಆದ ಕಾರಣ ಈ ಕ್ಷಣವ ಸಮರಕ್ಕೆ ಹೋಗು. ಮದಾಂಧರಂ ಯಮಪುರಕ್ಕೆ ಸೇರಿಸು. ಪ್ರತಾಪವು ಜಗತ್ತಿಗೆ ತಿಳಿಯಲಿ. ಈ ಕ್ಷಣವೇ ಹೋಗಿ ಬಾ ಸುದರ್ಶನ. ಇದೆಲ್ಲಯ ವಚನ. ಇಷ್ಟದಾಗಲು ನಾರಾಯಣ
ನಿನಗೆ ಮಂಗಳವಾಗಲಿ ಮೇಲೆ ಕೇಳು ಪುತ್ರ ಕೋಮಲ ಗಾತ್ರ. ಕಂದನಾದ ಸುದರ್ಶನ, ಬಳಿ ಅಮ್ಮ ಜನನೇ ಅಮ್ಮಯ್ಯ ಹೇಳುವಿನ ಕೇಳು. ಅದು ಚೆನ್ನಾಗಿ ಹೇಳ ಮಾತಿಯೇ. ತಾನೇ ಜಗದಿ ಮಹಾಶೋರಣಿ ವೀರ ಸುದರ್ಶನಿ ಮಗನೇ ವೀರ ಸುದರ್ಶನಿ ಮಗನೇ ಜಗದಿ ಮಹಾಶೋರಣಿ ವೀರ ಸುದರ್ಶನಿ ಮಗನೇ ವೀರ ಸುದರ್ಶನಿ. ಕೇಳು. ತೋರುನಿ ಶೌರ್ಯವ ವೈರಿಯ ನಿಖರವ ನಾಶಗೊಳಿಸುತ್ತನಯ ವೈರಿಗಳ ನಾಶಗೊಳಿಸುತ್ತನಯ. ತೋರುನಿ ಶೌರ್ಯವ ವೈರಿಯ ನಿಖರವ ನಾಶಗೊಳಿಸುತ್ತನಯ ವೈರಿಗಳ ನಾಶಗೊಳಿಸುತ್ತನಯ. ಹೋಗು ಪರಾಕ್ರಮಿಯೇ ನೀನು ವೀರ ಸುದರ್ಶನ ಮಗನೇ ವೀರ ಸುದರ್ಶನ ಮಗನೇ ಜಗದಿ ಮಹಾಶೂರ ನೀನೆ ವೀರ ಸುದರ್ಶನ ಮಗನೇ ವೀರ ಸುದರ್ಶನ. ಕನ್ನನಾದ ಸುದರ್ಶನ, ಅಮ್ಮಯ್ಯ ಆ ದುರ್ಮಾರ್ಗರಾದ ಶಕ್ತಿ ಸೋದರರನ್ನು ಸಂಹರಿಸಿ ಈ ಜಗತ್ತಿಗೆ ಶಾಂತಿಯನ್ನು ಉಂಟು ಮಾಡಬೇಕು ಪುತ್ರ ಕೋಮಲ ಗಾತ್ರ. ನೀನು ಇಷ್ಟದಂತ ಹೋಗಲಮ್ಮಯ್ಯ. ಕಂದನಾದ ಸುದರ್ಶನ, ಅಮ್ಮ ಜನನೇ ನೀನು ಹೋಗುವ ಕಾರ್ಯ ಜಯವಾಗಲೆಂದು ಜಯದಾರ್ತಿಯನ್ನು ಮಾಡುವೆನು. ನಿನ್ನಿಷ್ಟದಂತ ಹೋಗಲಮ್ಮಯ್ಯ. ಸೋರರನೆ ಜಯ ಸುತನಯನೆ ಬೆಳಗುವೆನ ಜಯದಾರ ವೀರತನಯನೆ. ಶಕ್ತಿ ಶೋಧನ ಪ್ರಸೋದನ ರೆಡಿ ಇರ್ಬೇಕಪ್ಪ. ಶಕ್ತಿ ಶೋಧನ ಪ್ರಸೋದನ. ದೇವಿಯ ನೀಡಲಾಗಿ ಜಯಮಾಲೆಯು ನಿನಗಾಗದು ಹೋಗುತ್ತನಯ ಎಂದು ಅಪಜಯ ರಣ ಸಾಧನೆಯಲ್ಲಿ ಬಿಕರ ತೋರಿಸುತ್ತನಯ ನಿನಗಾಗಲಿ ಜಯ. ಅಮ್ಮಯ್ಯ ಆ ದುರ್ಮಾರ್ಗರಾದ ಶಕ್ತಿ ಸುಧನ ಪ್ರಸುದರನ್ನು ಸಂಹರಿಸಿ ಬಾ ಎಂದು ನಿನಗೆ ಜಯದಾರ್ತಿಯನ್ನು ಮಾಡಿರುವೆನು. ನಿನ್ನಿಷ್ಟದಂತ ಸಂಭಾರಿಸಿ ಬರೋನಮ್ಮಯ್ಯ. ಬಳಿ ಬಳರಲ ಸಾರಥಿ ಜಾಗ್ರತೆಯಿಂದ ರಥವನ್ನು ತಂದು ನಿಲ್ಲಿಸು. ದೇವತರ ಮನೋದ ಸೋಗಳನ್ನು ಬಂಧಿಸು. ಮಹಾಲ್ ಹೋಗವತಿ ರಕ್ಕಸರಾದ ಶಕ್ತಿ ಸೂದನ ಪ್ರಸುದನ ಮತಾಂತರನಿಗೆ ಈ ಸುಧಾರಿಸಲೆಂಬ ಪರಕ್ರಮ ಮುಖ ಬರುದು ಬರುತ್ತಿರುವರೆಂದು ಮೊದಲ ಸುದ್ದಿ ಅಂತ ತಿಳಿಸಿ ಮಧ್ಯ ರಥವನ್ನು ಆರಿಸಿ ಸಾರಥಿ ಅತಿ ಜಾಗೃತೆ. Thank you.
ಈ ಮಹಾಲೋಕವತಿ ಪಟ್ಟಣ ನೋಡಿದೆ ಸಾರಥಿ ಸೂರರಂ ದುಃಖ ಪಡಿಸಿ ಪರನಾರ್ಯಂ ಸರಿಸಿ ಮುನ ತಪಸ್ಸುಗಳ ಭಂಗಪಡಿಸಿ ಯಜ್ಞ ಯಾಗದೊಳಂ ಕಡಿಸಿ ಅದರ ಮಹಕ್ರಮ ಮತ್ತಾಗಿರುವ ಮೂರ್ಖರಂ ಒಕ್ಕಲಿಕ್ಕೆ ಜಗತ್ತಿ ಕಲ್ಯಾಣಿ ಕಾರ್ಯವಂ ಮಾಡಿ ಇಷ್ಟ ಸೇವ ಕಾರ್ಯಗಳಂ ದುರಿಸಿ ಈ ದುರದೃಷ್ಟರ ಕಾರ್ಯಗಳಂ ನಡೆಸಿಕೊಂಡರೆ ಈ ಹೃದಯದಲ್ಲಿ ಕೋಪ ರೋಷ ಬಡದೆಬ್ಬ ಸ್ವಂತಾಗುವುದು ಎಲ್ಲ ದುಡದರ ಶಕ್ತಿಯಿಂದ ಮದಾಂಧರ ಸಿರಂಗಂ ಕಡಿದು ದೋಳಿಸಿ ಈ ದಾರ ಮಂಡಲದೊಳ ಸುದರ್ಶನಾಸ್ತ್ರ ತಪ್ಪಿಗೆ ಎದುರಾಗಿ ನಿಲ್ಲವರೆಂಬಂತೆ ಆ ಸುರರಂಶಧರರು ಯಾರವಿಲ್ಲವಂತಂಬರು ಜೈವೇರ ನೋಡಿಸಿ ಆ ಜನ್ಮ ತುಳದ ಧನಸ ಯುದ್ಧಕ್ಕೆ ಬರೆಯಲು ಜಾಗೃತಿ ಅದೇ ಪ್ರಕಾರ ಮಾಡಲ್ಲ ತಮ್ಮ ಇದೇನೋ ಕನಗರ್ಜನ ಹಿರಣ್ಯ ರಾಕ್ಷಸನನ್ನು ಕೊಂದ ವಿಶ್ವರೂಪನೋ ಅಥವಾ ದಕ್ಷ ಬ್ರಹ್ಮನನ್ನು ಕೊಂದ ವೀರಭದ್ರನೋ ಎಲ್ಲರ ತಾರಕಸೂರರನ್ನು ಸಂಹಾರ ಮಾಡಿದ ಆರು ಮುಖದ ಷಣ್ಮುಖನೋ ಯಾರಾಗಲಿ ಅವರನ್ನ ಪಿಡಿದು ಈ ಕ್ಷಣವ ನಮ್ಮ ರಾಜಧಾನಿಯ ದ್ವಾರಕದ ಬಾಗಿಲಿಗೆ ತೋರಣ ಕಟ್ಟುವಂತನಾಗುತ್ತಮ್ಮ. ಇದೇ ನೋಡಿ ನಿನಗೆ ಎಣ್ಣೆಯ ನಿಯಮ. ಕಂಡು ನೆನೆಸದ ತಮ್ಮಯ್ಯನೇ ನಿನ್ನ ಮನದಲ್ಲಿ ಸಂಶಯವನ್ನು ಬೇಗನೆ ಅವನಂತ ಪರಾಕ್ರಮ ಆದರೆ ನಮ್ಮಿಂದ ಗೆಲ್ಲುವುದು ಆಗುವುದಿಲ್ಲ. ಈ ಮಾತು ಸಹಜ. ಇಷ್ಟವೆಂತಾಗಲಿ ತಮ್ಮ. ಸುದರ್ಶ ನಮ್ಮ ಭ್ರಷ್ಟ ಬಲಿರಯಲಯ ಪ್ರಸೂದ ನಮ್ಮ ಭ್ರಷ್ಟ ಎನ್ನ ಮುಂದೆ ತೋರಿದರೆ ನಿನ್ನ ಅಟ್ಟಾಸವನ್ನ ಬೇಗನೆ ನೋಡದು ಮಾಡುವುದನ್ನ ದೊಡ್ಡ ಪರಾಕ್ರಮನ ನಮ್ಮೊಡನೆ ಯುದ್ಧಕ್ಕೆ ಬಂದ್ರಿವ್ಯಾ. ನೀನು ದೊಡ್ಡ ಪರಾಕ್ರಮನ ಯುದ್ಧಕ್ಕೆ ಬಂದೇಲ ಕುಲ್ಲ ಎಲಯ ಭ್ರಷ್ಟ ಧರಿಸಿದ ಯುದ್ಧಕ್ಕೆ ಬಂದು ನಿನ್ನೊಡನೆ ಅಂಜಪುರಕ ವಿಷ್ಣುನ ವಿಸ್ತಯಂ ಕಣ್ಣಿಂದಲೇ ಕಂಡು ಸ್ವಲ್ಪ ತಾಳಲಯ್ಯ ಆಗ ಮಾಡಿದ ಕಾರ್ಯವನ್ನು ಈಗ ಮಾಡಿ ಬಂದ್ರಿವ್ಯಾ. ನಿನ್ನನ್ನು ಕೊಲ್ಲ ಎಲಯ ಭ್ರಷ್ಟ ಒಳ್ಳೆ ಮಾತಿಯಿಂದ ಹಿಂದಕ್ಕೆ ಹೋದರೆ ನಿನ್ನ ಮರ್ಯಾದೆ ಉಳಿಯುವುದು. ಇಲ್ಲವಾಯ್ತು ಬೈರ ನಿರ್ನಾಮ ಮಾಡುವರು ನೋಡು. ಸ್ವಲ್ಪ ತಾಳಲಯ್ಯ ಮಾತಿಯಿಂದ ಅಹಂಕಾರಕ್ಕೆ ಬಿದ್ದು ನಮ್ಮೊಡನೆ ಸಾಯಿದರೆ ಸಂಕರಣ ಉರಿಗಣ್ಣನಂತೆ ಹೊರಸುತ್ತಾ ಬರುವ ಎನ್ನ ಕೋರ ಬಾಣಗಳಿಂದ ನಿನ್ನ ಸ್ವಲ್ಪ ಮೂರ್ಖನೇ ಎಲಯ ಭ್ರಷ್ಟ ನನ್ನ ಕೋಪ ಆತುರಕ್ಕೆ ಆಹುತಿ ಆಗದೆ ಬಂದ ಹಾದಿಯಂ ಹಿಡಿದುಕೊಂಡು ಹೋಗು ಸುದರ್ಶನ. ಇಲ್ಲವಾಯ್ತು ಮಾಡುವರು ತಕ್ಕ ಸಾಧನ. ಮದ ಪಂದ್ಯದ ಮಧ್ಯಾಹ್ನ ಅಂತ ನಿನ್ನ ಹಡಂಬರ ಕೊಚ್ಚಕೊಂಡರೆ ಕೊಚ್ಚಕೊಂಡಿರೋರೇ ಬೆಣ್ಣ ಅಂತ ಕೊಲ್ಲ ರಕ್ಕಸನ ಈ
ಈ ರಕ್ಕಸ ಸಂಹಾರ ಮಾಡುವ ಸುಧಾರ್ಸಲಂಬೇದರಿಗೆ ಹುಟ್ಟುವುದು ಎಲೆ ಭ್ರಷ್ಟ, ಎಲ್ಲ ಈ ಹದಮ ಎಲೆ ಕುಲ್ಲ, ಈಳ ಮಂಡಲದಲ್ಲಿ ನಡೆ ಭಗರುವಂತ ಆಡಿಸಿರುವ ಭುಜಬಲ ತ್ರಾಣವಳ್ಳಿಯಲ್ಲಿಗೆ ಭಯ ಉಂಟಾಗುವುದು ಉಂಟಾಗುವುದಿಲ್ಲ ಭ್ರಷ್ಟ. ನಮ್ಮ ನಿಜ ಶಕ್ತಿಯಿಂದೆಲ್ಲ ಜಯಿಸುವುದು ಹೊಸದ್ದ ಎಲ್ಲ ಈ ಕುಲ್ಲ ಎಲೆ ಭ್ರಷ್ಟ, ಆ ಸರ್ವಭೂಷಣನ ಜೀವಿ ಎಲ್ಲ ದವರದಿಂದ ಎಲ್ಲಿದ್ದವರಿಗೆ ಮರಣ ಉಂಟಾಗುವುದು ಎಲ್ಲ ಈ ಹದಮ ಎಲೆ ಭ್ರಷ್ಟ, ನಿಮಗೆ ಕೊಟ್ಟ ವರವ ರೀತಿಯ ಮರೆತಿರರ ಹಾಗಲೇ ಅಬೋ ಶ್ರೀಮಂತರರ ಆದ ಕಾರಣ ನಾನು ಜೀವಿ ಎಲ್ಲ ಒಂದು ಆಯುಧವನಿಸಿದ ಕಾರಣ ಇದರಿಂದ ಕೈಯಲ್ಲಿ ಖಂಡಿತವಾಗಿ ಉಳಲಾರದು ನಿಮ್ಮ ಜೀವ ಮೂಡರೆ ಯುದ್ಧಕ್ಕಲ್ಲಿಲ್ಲಲೇ ಭ್ರಷ್ಟರ ಬಲಿರ್ರೆ ಎಲೆ ಸುದರ್ಶನೆಂಬ ಸೂರ, ನಿನಗೆ ಗೊತ್ತಿಲ್ಲ ನಮ್ಮ ಪರಾಕ್ರಮದ ವಿಚಾರ. ನೀನು ಬಳಿರೆ ಸುಲಭವಲ್ಲ ಎಮ್ಮನ್ನು ಗೆಲ್ಲುವುದ ಸಾಧ್ಯವಾಗಿ ಗೆಲ್ಲವನಲ್ಲ ಎಲ್ಲ ಈ ಮಂಕ ಮತ್ತೆ ಬಳಿರೆ ನಮ್ಮ ಪರಾಕ್ರಮಕ್ಕೆ ಎದುರಿ ಸೂರ ನರಗಣ ಗಂಧರ್ವ ಯಕ್ಷ ಸಿದ್ಧ ಸಾಧರು ಬ್ರಹ್ಮ ವಿಷ್ಣು ರುದ್ರಾದರ ಗಡಗಡೆ ನರಗುತ್ತಿರುವಾಗ ಒಂದು ಆಯುಧವಾಗಿ ನಮ್ಮ ಮುಂದೆ ನಿಂತುಕೊಂಡು ಖಂಡಂತೆ ಪಗಾಡಿದ್ಯಾ ಹೊಗಳವನಲ್ಲ ಇದೇ ಮೂಢಮತಿಯ ಮಂಕ ಮತ್ತೆ ಬಾತಿಯಿಂದ ಹಿಂದಕ್ಕೆ ಹೋದ್ರೆ ಮರ್ಯಾದೆ ಉಳುವುದು ಇಲ್ಲ ಹೋದರೆ ಏನು ಮಾಡುವುದಲ್ಲ ಎಲ್ಲ ಕರೆದು ಸಿರಿಯನ್ನು ಅರಗಡೆ ನೋಡಿ ಕ್ಷಣ ಅಲ್ಲ ಬದಾಳಲ್ಲ ಎಲೆ ಸುದರ್ಶನೆಂಬ ಭ್ರಷ್ಟ, ಎಲ್ಲ ಮುಂದೆ ಏನಾಗುವುದು ನಿನ್ನಯ ಪರಾಕ್ರಮ ನಿನ್ನ ಕೂಡ ಪರಾಕ್ರಮ ಇದಕ್ಕೆ ನಿಮ್ಮಿಗಿಂತ ಮಿಕ್ಕ ಮೀರಿದ ಅನೇಕ ಮಂದಿ ದಾನವರ ಸಿರಂಗಳ ಕರೆದು ತುರುಸಿ ಎಲ್ಲ ಮುಂದೆ ಜಂಬೆ ಕೊಚ್ಚಕೊಳ್ಳುವ ಸಾವು ಸಮೀಪಿಸದವರಿಗೆ ಸಾವು ದಾನವದ ನೀತ ನಿಜ ಎಂಬುದು ತಿಳಿದೆಂಬಂತೆ ನಮ್ಮ ಈತನ ವಚನಗಳು ಕರ್ಮ ಕಠೋರವಾಗಿರುವ ಎಲ್ಲ ಈ ಅಧಮ ಇನ್ನು ತಡವ್ಯಾತಕ್ಕೆ ಎದುರಾದದಕ್ಕೆ ಕಿರನಗರಕ್ಕೆ ಸಿರಂಗಂ ಕಡೆದು ಕಡಿಯುವನು ಶ್ರೀಮನ್ ಮಹಾವಿಷ್ಣು ಪಾದ ಅರವಿಂದಕ್ಕೆ ಸಮೀಪಿಸಲ ಮೂರ್ಖ ಮಾಡದಿರು ಎನ್ನುವ ತರ್ಕ ಎಲ್ಲ ಈ ಅಧಮ ಯುದ್ಧಕ್ಕೆ ಸಮಿಂತವನಾಗೋ ಅಧಮ ಅದೇ ಪ್ರಕಾರ ಅದಮ ಇವನ್ನ ಬೆಂಬಲಾಗಿ ಅವನನ್ನಿದ್ದರದ ಯುದ್ಧಕ್ಕೆ ಬರೆಯಲು ಜಾಗೃತ ಅದೇ ಪ್ರಕಾರ ಸಾರಥಿ ಇವನ ಘೋಳ ಡ್ಯಾಮ್ ಹೊಡೆದೆ ಸಾರಥಿ ಇಲ್ಲವೇ
ರಾಜನೇ, ಎಲ್ಲವೇ ನಿನ್ನ ಸಂಹರಿಸಿದ ಈ ಸುದರ್ಶನ ಭ್ರಷ್ಟನ ಮಿಡಿದು ಎನ್ನ ಸಾಕ್ಷ್ಯದಿಂದ ಪೂಡಿ ಪೂಡಿ ಮಾಡಿ ಬಿಸಾಡಲು ಒಕ್ಕುವ ಪರಾಕ್ರಮ ತೇಜವನ್ನು ನೋಡಿ ಮನಾರುಷ ತಾಳುವಂತೆ ಎನ್ನ ಒಡವಟ್ಟದವನ ಇಲ್ಲದಾದ ಮೇಲೆ ಈ ಪಂಥ ಪರಾಕ್ರಮಕ್ಕೆ ಬೆಂಕಿ ಹಚ್ಚಿ ಅಯ್ಯೋ ಅನುಜ, ಏನು ಮಾಡಲಿ ಈಗ? ಬಳಿ ಬಳಿ ರಯಲ ಸಾರಥಿ ಆಸಿ ಉಳಿದ ಪೋದಾನು ಜನಗೋಸ್ಕರ ದುಃಖ ಪಡುವ ಸಮಯವಲ್ಲ. ಕದನ ಕಲಿ ಎಂದೆನಿಸಿದ ತೀರ ಸಹೋದರನ ಕಡೆ ಹಿಡಿದ ಮದ ಮೂರ್ಖನಾದ ಘಾತಕನ ಹಿಡಿದು ಗಸ ಗಸ ತೇಜವನ್ನ ರಸ ಮಾಡಿ ಚಕ್ರದನೆಂಬ ಬಿರುದ ಹೊಂದಿದ ಈ ಅರಿಯನಿಗೆ ಕುಂದು ತೆರಿವೆ. ಎಲೆ ಪರಮ ಪಾತಕನಾದ ಸುದರ್ಶನ, ಎಲೆಯ ಪರಮ ಪಾತಕನಾದ ಸತ್ಯ ಸೂದನ, ನಿನ್ನನ್ನು ಮಣ್ಣು ಮುಕ್ಕಿಸದೆ ಎಂದೆಂದು ಬಿಡುವವನಲ್ಲ ಈ ಯಾರು ಮಣ್ಣು ಮುಗಿಸುವುದನ್ನು ಸ್ವಲ್ಪ ತಾಳಲೇ ಇಲೇ ಭ್ರಷ್ಟ, ಎಲೆಯ ಮೂರ್ಖ, ಎನ್ನ ತಮ್ಮನನ್ನ ಅದರಿಂದ ಗರ್ವಂಬಿಡದ ತಡ ಮಾಡಿದ ಎನ್ನೊಡನೆ ಯುದ್ಧವನ್ನ ಮಾಡಲು ಬಂಡ ಮಾಡುಬಿಡ ನೋಡಿ ನಿನ್ನ 3 ತುಂಡ. ಎಲೆಯ ಕೊಲ್ಲಧಾನವ ಎಲ್ಲ ಮುಂದೆ ಸಾಗಲಾರದು ನಿನ್ನಯ ಗರ್ವ. ಇಲೇ ಬಂಡ ಈ ಸ್ವಲ್ಪ ತಾಳು ಯಾರು ಹೋದರೆ ದುರತ್ಯವೇನಾದರೆ ಖಂಡಿತವಾಗಿ ಉಳ್ಳಲಾರದು ನಿನ್ನ ಜೀವ. ಇಲೇ ಬಂಡ ಸ್ವಲ್ಪ ತಾಳು ಸೂದ ನಮ್ಮ ಬಂಡ ಎನ್ನ ದುರವಂಗೈದು ಕಾಲವಸಲಾದನು. ನಿಮ್ಮ ಅನಜನಾದ ನಿಮಗೆ ಜೀವಗಳಾದವರಿಂದ ಮರಳಬಾರದಂತೆ ಆ ಪರಮೇಶ್ವರನವರನ್ನು ಕೊಟ್ಟಿರುವನು. ಆದರದಿಂದ ಜೀವರಹಿತನ ಮುಖರದ ವಿಷ್ಣನಮ್ರ ಆರೈಸುವನು. ನಿನ್ನಂತ ಕುಲ್ಲದನಜರ ಸಿರಂಗ ಚಂಡನ್ನಾಡುವ ಬಲ್ಲದನಾದ ನಮ್ಮ ತಮ್ಮನಾದನು ಏನಾದನು ಅದು ಎನ್ನ ತಮ್ಮನ ಏನು ಬಂಡ ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲಲೇ ಕುಲ್ಲದನಜರ. ಒಳಿರ್ರಯಲ ಈ ಕೊಲ್ಲತನದ ಮಾತುಗಳನ್ನಾಡುವ ಎಲೆ ರಣಯಡಿ ಎಲೆ ಬಂಡ ವಿಷ್ಣುವಿನ ಆಯುಧವಾದ ಚಕ್ರವೆಂಬ ಮೂಢಾತ್ಮನ ನಿನ್ನಂಥ ಬಲಾತ್ತು ನಿನಗೆ ಈ ಶಕ್ತ ಸೂದನನ್ನು ಎದುರುವನ ಶಬೋನದೊಳಗಿರುವ ಯಾವತ್ ವೀರರು ಎನ್ನಿಗೆ ಸರಿ ಸಮಾನರು. ವೀರರಿಲ್ಲವೆಂದು ಎನ್ನೆಗೆ ಚಂದ್ರಮೂಳಿನ ವರವನ್ನು ಕೊಟ್ಟರುವನು. ರಣಯಡಿ ಎಲೆಯ ಬಂಡ ಇಂಥ ಕಡುತ್ತೀರ ನೋಡಲೆ ಸಮರ ಮಾಡದೆತ್ತರ ನಡೆಯುವ ನಿನ್ನೆ ಸಾಮರ್ಥ್ಯ. ಎಕ್ಕಳವಾಗಿ ಬರುವ ಬಾಣಾಂಗಣ ನೋಡು. ಕೈಲಾದರ ಯುದ್ಧವನ್ನು ಮಾಡು, ಕೈಲಾಗದಿದ್ದರೆ ಹಿಂದಕ್ಕೆ ತಿರುಗಿ ನೋಡು. ಬಂಡ ಯುದ್ಧಕ್ಕೆ ಸಿದ್ಧನಾಗಲೇ ಕುಲ್ಲ ಅಡ್ಗಿಸಬಿಡು ನೋಡಿ ನಿನ್ನೆ ಸೊಲ್ಲ ಬಳಿರಲ್ಲ ಈ ರಾತ್ರಂಜರ ಇಲೆ ರಣಯಡಿ ನಿನ್ನ ದುರಾಂಕಾರ ಇಡುವುದಿಲ್ಲ ನೀನು ಮಾಡುವುದೇನಲ್ಲೇ ಬಂಡ. ಅಮ್ಮನಾದನ ಈಗಲೇ ನನ್ನಿಂದ ಸಂಹಾರ. ಏನಂಥ ಧೀರರಾದರೆ ಮಳೆಯನ್ನ ಸಂಹಾರ ಇಲ್ಲವಾಯಿತೆ. ಜೀವದ ಮೇಲೆ ಆಸಿದ್ದರೆ ಮಾರು ಮಾತನಾಡದೆ ಸರ ನಿನ್ನಂದಾಪುರ ನಿನ್ನ ಸಿರ ಮರೆಗಡೆಯಬೇಕಂದ ಉಳಿಸಿರದ ಘೋಳಾಕರ ಸರ. ಇದರಿಂದ ಖಂಡಿತವಾಗಿ ಉಳ್ಳಲಾರದು ನಿನ್ನ ಹೆಸರು. ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲಲೇ ಅಥವಾ ಇಚ್ಛೆಗಳು ಮಾತ್ರ ಮಾಡುವ ನಿನ್ನ ಸಂಬಾರ. ಅದೇ ಪ್ರಕಾರವಾಗಲೇ ಯುದ್ಧಕ್ಕೆ ನಿಲ್ಲ ಬಂಡ ಮಾಡುವನು ನೋಡು ನಿನ್ನಯ 3 ತುಂಡ ಮಾಡುವ ಬಂಡ